ಹಲೋ ಸ್ನೇಹಿತರೆ, ವೆಲ್ಕಮ್ ಬ್ಯಾಕ್ ಟು ದಿ ಚಾನಲ್. ಮಧ್ಯಾಹ್ನ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನಾನು. 12 ಗಂಟೆ ಆಗ್ತಾ ಬಂದಿತ್ತು, ನಾವೆಲ್ಲರೂ ಅವ್ವಾರ ಮನೆಗೆ ಬಂದ್ವಿ. ಇವತ್ತು ಪುಟಾಣಿ ತನ್ನೊಂದು ಬರ್ತ್ಡೇ, ನೋಡ್ತಾ ಇರ್ಬೋದು. ಎಲ್ಲ ಫ್ರೆಶಪ್ ಮಾಡ್ಯಾರ ಆಕೆಗೆ, ತಲೆ ಇರ್ದಾರು. ಆಮೇಲೆ ದೇವಸ್ಥಾನಕ್ಕೆಲ್ಲ ಕರ್ಕೊಂಡು ಹೋಗಿ ಬಂದರು ಇಲ್ಲೇ ಹತ್ತಿರದಲ್ಲೇ. ಈಗ ಆಕೆಗೆ ಕೇಕ್ ತಿನ್ಸಾಕ್ತಾರೆ ಅವ್ರ ಅಮ್ಮ. ಇವತ್ತು ಹುಷಾರ್ ರಜಾ ಮಾಡಿದ್ಲು ಎಲ್ಲ, ಮತ್ತು ಇವತ್ತು ಸ್ವಲ್ಪ ಕೆಲಸನೂ ಇರ್ತಾವೆ, ಮಗಳ ಬರ್ತ್ಡೇ ಕೂಡ. ಹಿಂಗಾಗಿ ಇವತ್ತು ರಜಾ ತೊಗೊಂಡಿದ್ಲಕ್ಕಿ. ಎಲ್ಲರೂ ಕೂತೇವೆ, ನಾವು ಬಂದ್ವಿ, ಜಸ್ಟ್ ಬಂದ್ವಿ ನಾವು. ಎಲ್ಲ ಅಲ್ಲಿದೆಲ್ಲ ಮುಗಿಸ್ಕೊಂಡು ತನ್ನೊಂದು ಆಟ ನೋಡ್ರಿ, ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ಲಕ್ಕಿ. ವಾಕರ್ನ್ಯಾಗ ಫುಲ್ ಅಂದ್ರೆ ಫುಲ್ ಫ್ರೆಶ್ ಮೂಡ್ನ್ಯಾಗ ಅದಾಳ, ಮಕ್ಕೊಂಡಿದ್ದಾಳೀಗ. ಸಾಕಷ್ಟು ಜನ ಎಲ್ಲರೂ ವಿಶ್ ಮಾಡಿರಿ, ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ತನ್ನಗೆಲ್ಲರೂ ಬ್ಲೆಸ್ಸಿಂಗ್ಸ್ ಕೊಟ್ಟಿರಿ, ಖುಷಿ ಆತ. ಸಾಕಷ್ಟು ಕಮೆಂಟ್ಸ್ಗಳಿದಾವೆ, ಬಟ್ ರಿಪ್ಲೈ ಮಾಡಿಲ್ಲ, ಸ್ವಲ್ಪ ಬ್ಯುಸಿ ಇದೆ, ಏನು ಅನ್ಕೋಬೇಡ್ರಿ, ರಿಪ್ಲೈ ಮಾಡ್ತೀನಿ ನಾನು. ಈಗ ಬ್ಲಾಗ್ ಮುಖಾಂತರ ನಾನು ನಮ್ಮ ತುಂಬ ಕುಟುಂಬದ ಪರವಾಗಿ ನಾನು ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ ಸ್ನೇಹಿತರೆ. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು, ಎಷ್ಟೊಂದು ಜನರ ಆಶೀರ್ವಾದ ನನ್ನ ಸೊಸಿ ಮೇಲೆ ಐತೆ ಅಂಥೇಳಿ. ಇಲ್ಲಿ ನೋಡಿರಿ, ಪೂಜಾ ಮತ್ತು ಕಾವೇರಿ ಚಪಾತಿ ಮಾಡ್ತಾಯಿದ್ರು ಊಟಕ್ಕೆ. ಆದಷ್ಟು ಎಲ್ಲ ಈಗ ಅಡುಗೆ ಮುಗಿಸ್ಕೋತಾ ಇದ್ದಾರೆ ಸಾಯಂಕಾಲದ್ದು ಈಗ ಅಂಥೇಳಿ, ಯಾಕಂದರೆ ಸಾಯಂಕಾಲ ಬರ್ತ್ಡೇ ಆದಮೇಲೆ ಅಡುಗೆ ಮಾಡ್ಲಿಕ್ಕೆ ಆಗಂಗಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನ ಈಗ ಮಾಡ್ಕೋತಾ ಇದ್ದಾರೆ ಮಧ್ಯಾಹ್ನ ಟೈಮಿಗೆ. ನೋಡಿರಿ, ದೊಡ್ಡ ತಮ್ಮ ಕೂಡ ಬೆಳಗ್ಗೆ ಬಂದ, ಊರಿಗೆ ಹೋಗಿದ್ದ, 2 ದಿವಸ ಇರಲಿಲ್ಲ, ಗೊತ್ತಿರ್ಬೋದು, ನಾ ಹೇಳೇ ನಿಮಗೆ ಬ್ಲಾಗ್ ಒಳಗೆ. ಸೊ ಮಗಳ ಬರ್ತ್ಡೇ ಎಷ್ಟೊತ್ತಿದ್ರು, ನಿನ್ನೆ ನೈಟ್ ಬಿಟ್ಟು ಇವತ್ತು ಮಾರ್ನಿಂಗ್ ಅಂದ್ರೆ ಬರ್ತ್ಡೇ ಮಾರ್ನಿಂಗಿಗೆ ಬಂದ, ಫುಲ್ ಅಂದ್ರೆ ಫುಲ್ ಹ್ಯಾಪಿ ಆಗಿಬಿಟ್ಟಾಳಕ್ಕೆ ಅವ್ರ ದೊಡ್ಡಪ್ಪನ ನೋಡಿ, ಯಾಕಂದರೆ ಅವ್ರ ದೊಡ್ಡಪ್ಪ ಬೇಕಾಕಿಗೆ. ಹೀಗಾಗಿ ಅವನು ಬಂದ ತಕ್ಷಣ ಎಲ್ಲೇ ಹೋಗಿಲ್ಲ, ಮಗಳ ಜೊತೆ ಆಟ ಆಡ್ಕೋತ ಕೂತಾನ. ನಂತರ ಮಾರ್ಕೆಟಿಗೆ ಹೋಗ್ತಾನೆ, ಸ್ವಲ್ಪ ಇರ್ತದಲ್ಲ ಬರ್ತ್ಡೇ ಮನೆ ಫಂಕ್ಷನ್ ಅಂದಮೇಲೆ. ಸ್ವಲ್ಪ ನಾವೆಲ್ಲ ಮಾಡೇವಿ ನಿನ್ನೆ ದಿವಸ, ಆದರೂ ಇವತ್ತಿನ ಕೆಲವೊಂದು ಫ್ರೆಶ್ ತರುವಂಥ ಐಟಮ್ಸ್ ಇವತ್ತು ಹೋಗ್ತಾನೆ. ಕೇಕ್ ಎಲ್ಲ ಆರ್ಡ್ರ್ ಕೊಟ್ಟಾರ, ಕೇಕ್ ತರಬೇಕು. ಬರ್ತ್ಡೇ ಅಂತೂ ಭರ್ಜರಿ ಆಗೈತಿ, ನಿಮ್ಗೆ ಮುಂದಿನ ಬ್ಲಾಗಲ್ಲಿ ಗೊತ್ತಾಕೈತಿ. ಹೀಗಾಗಿ ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಎಂಡ್ವರೆಗೆ ನೋಡಿರಿ, ಎಂಜಾಯ್ ಮಾಡಿರಿ. ಮಸ್ತ್ ಅಂದ್ರೆ ಮಸ್ತ್ ಮಸ್ತಿ ಮಾಡೇವೆ ಎಲ್ಲರೂ ಕೂಡ ತನು ಬರ್ತ್ಡೇ ಒಳಗೆ. ಅಕ್ಕಿ ಎಲ್ಲ ಹೆಂಗೆ ಮಾಡಿದ್ಲು, ಕೇಕ್ ಎಲ್ಲ ಹೆಂಗೆ ಕಟಿಂಗ್ ಮಾಡಿದ್ಲು, ಅಕ್ಕಿ ಎಷ್ಟು ಹ್ಯಾಪಿ ಆಗಿದ್ಲು, ಎಲ್ಲನೂ ನಿಮ್ಗೆ ಈ ಬ್ಲಾಗ್ ಒಳಗೆ ಸಿಗ್ತೈತಿ ಸ್ನೇಹಿತರೆ. ನಾವು ಎಷ್ಟೊಂದು ಸಿಂಪಲ್ ಅಂದ್ಕೊಂಡಿದ್ವಿ, ಬಟ್ ಅದು ಇಷ್ಟೊಂದು ಗ್ರ್ಯಾಂಡ್ ಫಂಕ್ಷನ್ ಆಕೈತೆ ಅಂತ ಅಂದ್ಕೊಂಡಿದ್ದೇನೆಲ್ಲ, ಅಷ್ಟೊಂದು ಚೆನ್ನಾಗೈತಿ ಫಂಕ್ಷನ್, ಅಕ್ಕಿ ಮೊದಲನೇ ಹುಟ್ಟು ಹಬ್ಬ. ಹೀಗಾಗಿ ಯಾರೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬಿಡ್ರಿ, ಎಂಡ್ವರೆಗೆ ವಿಡಿಯೋನ ನೋಡಿರಿ, ಎಂಜಾಯ್ ಮಾಡಿರಿ, ಇದೇ ಥರ ಸಪೋರ್ಟ್ ಮಾಡಿರಿ ನನಗೆ, ನನ್ನ ಫ್ಯಾಮ್ಲಿಗೆ, ಚಾನಲ್ಸಿಗೆ, ಎಲ್ಲ ನಿಮ್ಮ ಆಶೀರ್ವಾದ ಸಪೋರ್ಟ್ ಇರಲೇಬೇಕಂತ ಕೇಳ್ಕೊಳ್ತೀನಿ. ಹಾಗೆ ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ, ಎಲ್ಲ ನನ್ನ ಸಬ್ಸ್ಕ್ರೈಬರ್ಸಿಗೆ ಧನ್ಯವಾದಗಳು, ನೀವು ಕೂಡ ನನ್ನ ಕುಟುಂಬನೇ. ಹೀಗಾಗಿ ನಾನು ಪ್ರತಿಯೊಂದನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇರ್ತೀನಿ, ಇದೇ ಥರ ನೋಡಿ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಹೊಸಬ್ರು ಯಾರು ನೋಡಕತ್ತೀರಿ, ಹೊಸ ಸ್ನೇಹಿತರು ಫಸ್ಟ್ ಟೈಮ್ ಯಾರು ನನ್ನ ಚಾನಲನ್ನು ನೋಡ್ತಾ ಇದ್ದೀರಿ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಪಕ್ಕದಲ್ಲಿರುವ ಒಂದು ಗಂಟೆ ಚಿತ್ರ, ಅದನ್ನು ಕೂಡ ಪ್ರೆಸ್ ಮಾಡಿರಿ, ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಳ್ರಿ, ಅಂದರೆ ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೂ ಕೂಡ ತಕ್ಷಣ ನೋಟಿಫಿಕೇಶನ್ ಬರ್ತೈತೆ ಅಂತ ಹೇಳ್ತೀನಿ ಸ್ನೇಹಿತರೆ. ಇಂಟ್ರೆಸ್ಟಿಂಗ್ ಆದ ಬ್ಲಾಗ್ಸ್ ಇರ್ತವೆ, ಟ್ರಾವೆಲಿಂಗ್ ಬ್ಲಾಗ್ಸ್ ಇರ್ತವೆ, ಶಾಪಿಂಗ್ ಬ್ಲಾಗ್ಸ್ ಇರ್ತವೆ, ನನ್ನ ದಿನಂದಿನ ನನ್ನ ಡೈಲಿ ರುಟೀನ್ ಬ್ಲಾಗ್ಸ್ ಇರ್ತವೆ, ಹೀಗೆ ಎಲ್ಲವೂ ಸೇರಿದಂಥ ಇಂಟ್ರೆಸ್ಟಿಂಗ್ ಆದ ವಿಡಿಯೋಗಳನ್ನು ನಾನು ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ತಪ್ಪದೆ ವಿಡಿಯೋಗಳನ್ನು ನೋಡ್ತಾ ಇರಂತ ಕೇಳ್ತೀನಿ ಸ್ನೇಹಿತರೆ. ನೋಡ್ತಾ ಇರ್ಬೋದು ಮಕ್ಕಳ ಮಸ್ತಿ ಮೋಜು ಎಷ್ಟು ಚೆನ್ನಾಗಿ ನಡೆದೈತೆ ಅಂಥೇಳಿ. ನಾವು ಕೂಡ ಕೂತು ಅವ್ರದ್ದೆಲ್ಲ ಎಂಜಾಯ್ ಮಾಡ್ತಾ ಇದ್ವಿ. ಈ ಕಡೆ ಪೂಜಾ, ಉಷಾ, ಕಾವೇರಿ ಎಲ್ಲರೂ ಅವರು ಅಡುಗೆ ಎಲ್ಲ ಮುಗಿಸಿದ್ರು. ಈಗ ಬಟ್ಟೆ ಎಲ್ಲ ಮಷಿನ್ಗೆ ಹಾಕಿದ್ರು, ಎಲ್ಲ ಮೇಲೆ ಒಣಗಿ ಹಾಕಿ ಬಂದಲು ಉಷಾ. ಇದೆಲ್ಲ ಮುಗಿದ್ಮೇಲೆ ಆಯಿತು ಸಾಯಂಕಾಲ 5 ಗಂಟೆ. ಸೊ ಪ್ರಿಪ್ರೇಷನ್ ಎಲ್ಲ ಸ್ಟಾರ್ಟ್ ಆಯಿತು. ಸಾಕಷ್ಟು ಎಲ್ಲರೂ ಸೇರಿ ಇದನ್ನೆಲ್ಲ ನೋಡಿದ್ರಿ ನೀವು, ಡೆಕೋರೇಷನ್ ಎಲ್ಲ ಮಾಡಿದರು, ತಮ್ಮವ್ರ ಫ್ರೆಂಡ್ಸ್ ಎಲ್ಲ ಬಂದಾರ ನೋಡ್ರಿ. ತನು ಪುಟಾಣಿ ಆಕೆಗೆ ಇನ್ನೂ ನಾವು ಡ್ರೆಸ್ ಏನೋ ಇನ್ನೂ ರೆಡಿ ಮಾಡಿಲ್ಲ, ಯಾಕಂದ್ರೆ ಮಕ್ಕಳಂದ್ರೆ ಗೊತ್ತಲ್ಲ, ಲೋಗು ಬೇಗ ಅವರು ಒಂಥರ ಇರಿಟೇಟ್ ಆಗಿಬಿಡ್ತಾರೆ ಫಂಕ್ಷನ್ ಬಟ್ಟೆ ಹಿಂಗೆ ಅನ್ನೋದ್ಲೆ. ಅದಕ್ಕಾಗಿ ನಾವು ಇನ್ನೊಂದು ಚೂರು ಬಿಟ್ಟಕ್ಕಿಗೆ ಡ್ರೆಸ್ಸಿಂಗ್ ಮಾಡ್ಬೇಕಂಥೇಳಿ ಉಳಿದ ತಯಾರಿ ಎಲ್ಲ ನಡೆದೈತಿ. ಇವತ್ತೇನಂದರೆ ಕಾಕ ಚಿಕ್ಕಮ್ಮ ಬರಲಿಲ್ಲ, ಹುಬ್ಳಿಗೆ ಹೋಗಿದ್ರು ಅವರು, ಅವರು ಬರಲಿಲ್ಲ, ಮಳೆ ಬೇರೆ ವಿಪರೀತ ಬಂತು ಇವತ್ತು, ಹೀಗಾಗಿ ಅವ್ರಿಗೂ ಬರೋಕ್ಕಾಗಲಿಲ್ಲ, ಅದೊಂದು ಬೇಜಾರಿತ್ತು, ಅವ್ರು ಮಿಸ್ಸಿಂಗ್ ಇದ್ರು ಇದ್ರೊಳಗೆ. ಹಾಗೆ ದೊಡ್ಡಪ್ಪ ದೊಡ್ಡಮ್ಮನೂ ಬರಲಿಲ್ಲ, ದೊಡ್ಡಪ್ಪರಿಗೆ ಸ್ವಲ್ಪ ಹುಷಾರಿಲ್ಲ, ಅದು ಆಯಿತು, ಮಳೆನೂ ಬಂತು, ಹೀಗಾಗಿ ದೊಡ್ಡಪ್ಪ ದೊಡ್ಡಮ್ಮನೂ ಬರಲಿಲ್ಲ, ಅವರಷ್ಟೆಲ್ಲ ಮಿಸ್ಸಿಂಗ್. ಭಾಳನ ಬೇಜಾರಾಯಿತು, ಯಾಕಂದರೆ ಇನ್ನೂ ಗ್ರ್ಯಾಂಡ್ ಆಕಿತ್ತು ಅಂತ ಹೇಳ್ಬೋದು ಎಲ್ಲರೂ ಸೇರಿದ್ರೆ.
ದೊಡ್ಡಪ್ಪನ ಮಗ ಅಂದರೆ ನನ್ನ ಕಸಿನ್ ಬ್ರದರ್ ಅವ್ರ ಫ್ಯಾಮ್ಲಿ ಬಂದಿತ್ತು, ಅವ್ರ ಮಿಸ್ಸಸ್ ಮಕ್ಕಳೆಲ್ಲ ಅವ್ರು ಬಂದಿದ್ರು, ಬಟ್ ದೊಡ್ಡಪ್ಪ ದೊಡ್ಡಮ್ಮ ಬರಲಿಲ್ಲ. ಸಣ್ಣತ್ತಿ ಮತ್ತು ಅವ್ರ ಮಗ ಬಂದಿದ್ರು, ಆದರೆ ಹುಬ್ಬಳ್ಳಿ ಕಾಕ ಚಿಕ್ಕಮ್ಮ ಬರಲಿಲ್ಲ. ಹೀಗೆ ನಾವು ಆಜು ಬಾಜು ಸ್ವಲ್ಪ ಮತ್ತು ತಮ್ಮವ್ರ ಫ್ರೆಂಡ್ಸ್ ನಾವೆಲ್ಲ ಮನೆಯವ್ರು ಸೇರಿ ಬರ್ತ್ಡೇನ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ನಮ್ಮ ಕ್ಯೂಟಿ ಪಾಯ್ ಬರ್ತ್ಡೇ ಡ್ರೆಸ್ ಹಾಕೊಂಡು ಬಂದಾಳೆ. ಅಕ್ಕಿ ಡ್ರೆಸ್ ಹೆಂಗೈತೆ ಹೇಳ್ರಿ? ತಂಗಿದು ನಂದು ಸೆಲೆಕ್ಷನ್ ಅದ. ಶಾಪಿಂಗ್ ಹೋದಾಗ ನಾವು ಅದನ್ನು ಫ್ರಾಕ್ ತೊಗೊಂಡು ಬಂದೀವಿ. ಹೆಂಗೈತೆ ಹೇಳ್ರಿ? ಮತ್ತು ಡೆಕೋರೇಷನ್ ಹೆಂಗೈತೆ ಹೇಳ್ರಿ? ನೋಡ್ತಾ ಇರ್ಬೋದು ಅರ್ನಕ ಸಹ ಬಂದಾಳೆ, ಎಲ್ಲ ತಮ್ಮನ ಫ್ರೆಂಡ್ಸ್ ಫುಲ್ ಮನೆಯೆಲ್ಲ ತುಂಬಿ ಹೋಗಿತ್ತು. ಖುಷಿ, ಅದು ಒಂದು ವಾತಾವರಣನ ಬೇರೆ ಇರ್ತೈತಿ. ಒಂದು ಹಬ್ಬ ಮನೆಯಾಗ ಹಬ್ಬ ಇದ್ದಂಗೆ ನೋಡ್ರಿ. ಕೇಕ್ ಬರ್ತಾ ಇದೆ, ಮಿಕ್ಕಿ ಮೌಸ್ ಶೇಪಲ್ಲಿ ನಾವು ಕೇಕ್ ಮಾಡಿಸಿದ್ವಿ. ನಮ್ಮ ಮನೆಯೊಳಗೆ ಪೇಸ್ಟ್ರಿ ಯಾರೂ ಇಷ್ಟಪಡಂಗಿಲ್ಲ. ಸಿಂಡ್ರೆಲ್ಲಾ ಡಾಲ್ ಟೈಪ್ ಮಾಡಿಸ್ಬೇಕು ಅಂದ್ಕೊಂಡ್ವಿ, ಬಟ್ ಅದು ಪೇಸ್ಟ್ರಿ ಒಳಗೆ ಬರ್ತೈತಂತ. ಬಟ್ ನಮಗೆ ಪೇಸ್ಟ್ರಿ ಕೇಕ್ ಯಾರಿಗೂ ಇಷ್ಟ ಆಗಂಗಿಲ್ಲ. ಹೀಗಾಗಿ ನಾವು ಸಿಂಪಲ್ಲಾದ ಮಿಕ್ಕಿ ಮೌಸ್ ಡಿಸೈನಲ್ಲೇ ಕೇಕ್ ಮಾಡಿಸಿದ್ವಿ ಆಕೆಗೆ. ಆಕೆಂತೂ ಫುಲ್ ಹ್ಯಾಪಿ ಆಗಿದ್ಲು, ಭಾಳ ಅಂದ್ರೆ ಭಾಳ ಹ್ಯಾಪಿ ಮೂಡ್ನಾಗಿದ್ಲು. ನಾವೆಲ್ಲ ಅಂದ್ಕೊಂಡ್ಬಿಟ್ಟಿದ್ವಿ ಈಕಿ ಚೆನ್ನಾಗಿ ಕೂಡ್ತಾಳೋ ಇಲ್ಲೋ, ಅಳ್ತಾಳೇನೋ, ಕೇಕ್ ಅದು ಕಟ್ ಮಾಡ್ತಾಳೋ ಇಲ್ಲ, ಈಕಿ ಎಲ್ಲೇ ಹಠ ಮಾಡ್ಕೊತ ಕೂಡ್ತಾಳೋ ಅಂತ. ಏನೂ ಇಲ್ಲ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಕೂತ್ಕೊಂಡು ಎಷ್ಟು ಎಂಜಾಯ್ ಮಾಡಿದ್ಲಂದ್ರೆ ನಾವು ಅಂದ್ಕೊಂಡಿದ್ದೇನೆ ಇಲ್ಲ ಆಕೆ ಸುಮ್ಮಿರ್ತಾಳಂತೇಳಿ. ಯಾಕಂದ್ರೆ ಸ್ವಲ್ಪ ಗದ್ದಲ ಜಾಸ್ತಿ ಇದ್ರೆ, ಜನ ಜಾಸ್ತಿ ಇದ್ರೆ ಅಳೋ ಜಾಸ್ತಿ. ಏನೂ ಇಲ್ಲ, ಫುಲ್ ಹ್ಯಾಪಿ ಆಗಿದ್ಲು. ಮಸ್ತ್ ಅಂದ್ರೆ ಮಸ್ತ್ ಆಯ್ತು ಫಂಕ್ಷನ್. ಎಷ್ಟು ಚೆನ್ನಾಗಿ ಕೂತ್ಕೊಂಡು ಕೇಕ್ ಎಲ್ಲ ಕಟ್ ಮಾಡಿ ಎಂಜಾಯ್ ಮಾಡಾಳ. ನೀವು ಕೂಡ ನೋಡ್ರಿ, ನಾವು ಎಲ್ಲ ಅದನ್ನೇ ತಯಾರಿ ನಡೆದಿತ್ತು ಕೇಕ್ ಕಟ್ಟಿಂಗದ. ನೋಡ್ರಿ ಈಗ ಕೇಕ್ ಕಟ್ ಮಾಡಿಸೋಣ. ಎಲ್ಲರೂ ಮಮ್ಮಿ ಪಪ್ಪ ಅವ್ರ ದೊಡ್ಡಪ್ಪ ದೊಡ್ಡಮ್ಮ ಎಲ್ಲರೂ ನಿಂತು ಫೋಟೋಶೂಟು ಸ್ಟಾರ್ಟ್ ಆಯಿತು. ತಂಗಿ ಅಕ್ಕಿ ಕುಂಕುಮ ಹಚ್ಚಿ ಹೂವಿನ ಮಾಲೆ ಹಾಕಿ ರೆಡಿ ಮಾಡ್ತಾ ಇದ್ದಾಳೆ ಆರತಿ ಮಾಡಿ. ನೋಡ್ರಿ ಈಕೆ ಹೆಂಗೆ ಪಿಳಿ ಪಿಳಿ ಕಣ್ ಬಿಟ್ಕೊಂಡು ಎಲ್ಲಾನು ಹೆಂಗೆ ನೋಡಕತ್ತಾಳೆ. ಒಂದೀಟು ಹಠ ಅನ್ನೋದನ್ನ ಇಲ್ಲ, ಹೀಗೆಲ್ಲ ಖುಷಿಯಾಗ್ಬಿಟ್ಟಿತ್ತು ಎಲ್ಲಾರನ್ನು ನೋಡಿ. ಆರತಿ ಮಾಡ್ತಾ ಇದ್ದಾಳ ತಂಗಿ. ಎಲ್ಲರೂ ಇನ್ನೊಂದ್ಸರಿ ವಿಶ್ ಮಾಡ್ರಿ ನನ್ನ ತನೋಗ. ನೋಡ್ರಿ ಎಷ್ಟು ಚೆನ್ನಾಗಿ ತಾನು ಕ್ಲಾಪ್ಸ್ ಹಾಕ್ತಾಳ. ಖುಷಿಯಾಗ್ಬಿಟ್ಟಿತ್ತು ಆಕಿಗೆ. ಫೋಟೋಸು ತೆಗ್ಸೇವಿ ಮೆಮೊರಿಗೆ ಇರಲಿ ಅಂಥೇಳಿ. ಗುಂಡಮ್ಮ ಗುಂಡಮ್ಮ ನಿಜವಾಗ್ಲೂ ಆಕೆ ಅಳ್ತಾಳಂತ ಅಂದ್ಕೊಂಡಿದ್ವಿ ನಾವೆಲ್ಲರೂ. ಭಾಳ ಚೆನ್ನಾಗಿ ಕುಂತಿದ್ಲ, ಒಂಚೂರು ಅಳ್ಳಿಲ್ಲ ಅಂತಾನೆ ಹೇಳ್ಬೋದು. ನೋಡಿದ್ರಿ ಎಷ್ಟೊಂದು ಜನ ಬಂದಿದ್ರು. ನಂತರ ಕೇಕೆಲ್ಲ ಕಟ್ಟಿಂಗ್ ಆಯಿತು. ಸ್ನ್ಯಾಕ್ಸಿಗೆ ಚೂಡ ಶೇವು ಪ್ಲೇನ್ ಕೇಕು ಮತ್ತು ಈ ಕಟ್ಟಿಂಗ್ ಕೇಕು ಕ್ರೀಮ್ ಕೇಕು ಎಲ್ಲನೂ ಇತ್ತು. ಸಾರಿ ಅದನ್ನ ಯಾರೂ ವಿಡಿಯೋನೂ ತೊಗೊಂಡಿಲ್ಲ, ಎಲ್ಲನೂ ತನ್ನ ಕಡೆನ ಫೋಕಸ್ ಮಾಡ್ಯಾರ. ವಿಡಿಯೋ ಬಂದಿಲ್ಲ ಅಂತಲೇ ಹೇಳ್ಬೋದು. ನಾನು ನಿಮ್ಗೆ ಒಂದು ಬ್ಲಾಗಲ್ಲಿ ಫೋಟೋಸ್ ಶೇರ್ ಮಾಡ್ತೀನಿ ನಂತರ ಬರ್ತ್ಡೇ ಫೋಟೋಸ್ ಎಲ್ಲನೂ, ಯಾಕಂದರೆ ಎಲ್ಲನೂ ಡಿಟೇಲ್ ಇದ್ರೊಳಗೆ ಕವರ್ ಆಗಿರಂಗಿಲ್ಲ.
ಸಾಧ್ಯ ಆದಷ್ಟು ನಾನು ಅದನ್ನು ನಿಮ್ಗೆ ಫೋಟೋಸ್ನೆಲ್ಲ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ನಂತರ ಮನೆಯಾಗಿನವ್ರಿಗೆ ಎಷ್ಟೋ ಊಟದಿತ್ತು, ಗೆಸ್ಟಿಗೆಲ್ಲ ಸ್ನ್ಯಾಕ್ಸ್ ಇತ್ತು, ಮನೆಯವರು ಎಲ್ಲ ಊಟ ಇತ್ತು. ಸೊ ಊಟಕ್ಕೆ ಬದನೆಕಾಯಿ ಪಲ್ಯ, ಮಡಿಕೆಕಾಳು ಪಲ್ಯ, ಚಪಾತಿ, ಉಪ್ಪಿನಕಾಯಿ, ಮೊಸರು ಚಟ್ನಿ, ಹಾಗೆ ತಿನ್ನೋರಿಗೆ ಜೋಳದ ರೊಟ್ಟಿ, ಪಾಯಸ, ರವಾ ಉಂಡಿ ದೊಡ್ಡತ್ತಿ ಮಾಡ್ಕೊಂಡು ಬಂದಿದ್ದರು. ರವಾ ಉಂಡಿ, ಅನ್ನ, ಸಾಂಬಾರು ಎಲ್ಲನೂ ಇತ್ತು. ಸೊ ನಾನು ಅದನ್ನು ಕೂಡ ಕ್ಲಿಪ್ಪಿಂಗ್ಸ್ ತೊಗೊಳಿಲ್ಲ, ಯಾಕಂದರೆ ವಿಡಿಯೋ ಲೆಂದಿ ಆಗ್ತಿತ್ತು ಅಂಥೇಳಿ. ಬರ್ತ್ಡೇ ಸೆಲೆಬ್ರೇಷನ್ ಅದ ಕಂಪ್ಲೀಟಾಗಿ ತೊಗೊಂಡಿದ್ದೀನಿ. ನಮ್ಮ ತನು ಪುಟಾಣಿ ಯಾವ ಥರ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ಲಿ ಎಲ್ಲ ಮೂಮೆಂಟ್ಸನ್ನು ಅಂಥೇಳಿ, ಎಲ್ಲ ಅಕ್ಕಪಕ್ಕದವರು ಎಲ್ಲರೂ ಕರೆದಿದ್ವಿ, ಅವರು ಎಲ್ಲರೂ ಬಂದಿದ್ದರು, ಅವರು ಎಲ್ಲರೂ ಆರತಿ ಮಾಡಿ ಬ್ಲೆಸ್ಸಿಂಗ್ಸ್ ಎಲ್ಲ ಕೊಟ್ಟು ಹೋದರು. ಮತ್ತಿನ್ನು ಗಿಫ್ಟ್ಸ್ ಬಗ್ಗೆ, ನೀವು ತನಗೇನು ಗಿಫ್ಟ್ ಕೊಟ್ರಿ, ನಿಮ್ಮ ತಂಗಿ ಏನು ಗಿಫ್ಟ್ ಕೊಟ್ಲು ಅಂಥೇಳಿ ನೀವೆಲ್ಲ ನಂತರ ಕೇಳ್ತೀರಿ. ಅದನ್ನು ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ, ಯಾರ್ಯಾರು ಏನೇನು ಗಿಫ್ಟ್ ಕೊಟ್ಟರು ಅಂತ. ನಿಮಗೆಲ್ಲ ಈ ಬ್ಲಾಗ್ ಹೆಂಗೆ ಅನ್ನಿಸ್ತು ತಪ್ಪದ ನನಗೆ ತಿಳಿಸ್ರಿ. ಆಬ್ವಿಯಸ್ಲಿ ಎಲ್ಲರೂ ಎಂಜಾಯ್ ಮಾಡಿರ್ತೀರಿ ಅಂದ್ಕೊಳ್ತೀನಿ ನಾನು. ನಮ್ಮ ತನು ಪುಟಾಣಿಯ ಮೊದಲನೆಯ ಹುಟ್ಟುಹಬ್ಬದ ಈ ಬ್ಲಾಗನ್ನು ಎಲ್ಲರೂ ಇಷ್ಟಪಟ್ಟಿರ್ತೀರಿ. ಅದಕ್ಕಾಗಿ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಾಗೆ ನಿಮಗೆ ಹೆಂಗೆ ಅನ್ನಿಸ್ತು ಅದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡ್ರಿ ಸ್ನೇಹಿತರೆ. ಇದೇ ಥರ ನಿಮ್ಮ ಸಪೋರ್ಟು ನನಗೆ ಯಾವಾಗಲೂ ಇರಲಿ ಅಂತ ಕೇಳ್ಕೊಳ್ತೀನಿ ಮತ್ತೊಮ್ಮೆ. ಹಾಗೆ ನನ್ನ ಚಿನ್ನು ಪುಟಾಣಿ ಹೆಂಗೆ ಕಾಣಕತ್ತಿದ್ಲ ಹೇಳ್ರಿ, ನನ್ನ ಮಗಳು ಅಕ್ಕಿ ಸ್ಕೂಲ್ ಡ್ಯಾನ್ಸಿನ ಡ್ರೆಸ್ ಹಾಕ್ಕೊಂಡಿದ್ಲು ಇವತ್ತು, ಲಾಂಗ್ ಫ್ರಾಕು. ಹಾಗೆಯೇ ಆನ್ಲೈನ್ ತರಿಸಿದಂಥ ಒಂದು ಫ್ಯಾನ್ಸಿ ನೆಕ್ ಸೆಟ್ ತಂಗಿ ತರಿಸಿದ್ದು, ಅದನ್ನು ಹಾಕ್ಕೊಂಡಿದ್ಲು, ಕ್ಯೂಟಾಗಿ ಕಾಣಕತ್ತಿದ್ಲು. ಅಪ್ಪ ಅಪ್ಪ ಅಂತೂ ಫುಲ್ ಹ್ಯಾಪಿ ಆಗಿದ್ರೆ, ಯಾಕಂದ್ರೆ ಅಪ್ಪ ಯಾವಾಗಲೂ ಹ್ಯಾಪಿ ಆದರೆ ಇಮೋಷ್ನಲ್ ಆಗ್ತಾರೆ. ಅವ್ರ ಕಣ್ಣೊಳಗೆ ಕಾಣ್ತಾ ಇತ್ತು ನಮಗೆ, ಅದು ಕಣ್ಣಂಚೊಳಗೆ ನೀರು, ಅಷ್ಟೊಂದು ಖುಷಿಯಾಗಿದ್ರು ಅವರು. ಮೊಮ್ಮಗಳ ಬರ್ತ್ಡೇ, ಎಲ್ಲರೂ ಸೇರಿದಂಥ ಸಂಭ್ರಮ ಕಂಡ ಕರಿಗೂ ಭಾಳ ಖುಷಿ ಪಟ್ಟರವ್ರು ಅಂತ ಗೊತ್ತಾತು ನಮಗೆಲ್ಲರಿಗೂ. ಅವ್ರು ನೋಡಿದ್ರೆ ಗೊತ್ತಾಗ್ಬಿಡ್ತೈತಿ, ಅವ್ವ ಅಂತೂ ಫುಲ್ ಹ್ಯಾಪಿ. ಮೊಮ್ಮಗಳ ಬರ್ತ್ಡೇ ಎಲ್ಲರೂ ಸೇರಿ ಇಷ್ಟೊಂದು ಗ್ರ್ಯಾಂಡ್ ಆಯ್ತಂಥೇಳಿ ಭಾಳ ಅಂದ್ರೆ ಭಾಳ ಅವರು ಸಂತೋಷವಾಗಿದ್ದರಂತಲೇ ಹೇಳ್ಬೋದು. ನೋಡ್ರಿ, ನಮಸ್ಕಾರ ಮಾಡ್ತಾ ಇದ್ದಾಳೆ ನಮ್ಮ ತನು ಪುಟಾಣಿ. ನೋಡ್ರಿ, ಇದು ಸೆಕೆಂಡ್ ಡ್ರೆಸ್ಸು, ಇದು ಇನ್ನೊಂದು ಫ್ರಾಕು. ಸ್ವಲ್ಪ ಲೇಟ್ ಆಗುತ್ತಲೇ ಅಂದರೆ, ಸ್ವಲ್ಪ ಹೊತ್ತಾಗುತ್ತಲೇ ಅಂದರೆ ಡ್ರೆಸ್ಸಿಗೆ ಕಿರಿಕಿರಿ ಮಾಡಿದ್ಲೆ, ಹಿಂಗಾಗಿ ಮತ್ತೆ ಇನ್ನೊಂದು ಹೊಸ ಡ್ರೆಸ್ ಇತ್ತು, ಇದನ್ನು ಸೆಕೆಂಡ್ ಡ್ರೆಸ್ ಆಗಿ ನಾವು ಚೇಂಜ್ ಮಾಡಿದ್ವಿ. ಈಗ ನಮ್ಮ ತಮ್ಮ ನನ್ನ ಮಗಂದ ನೋಡ್ರಿ, ಎಲ್ಲರಿಗೂ ಕೂಡಿಸಿ ಎಲ್ಲರಿಗೂ ಕ್ಯಾಪ್, ನಮಗಷ್ಟೇ ಯಾಕೆ ನೀವು ಹಾಕೋಬೇಕಂಥೇಳೆ. ಇದಂತೂ ಫುಲ್ ಫನ್ ಮೂಮೆಂಟ್ ಇತ್ತು ಇವತ್ತಿನ ಬರ್ತ್ಡೇ ಬ್ಲಾಗ್ ಒಳಗೆ. ನನ್ನ ಮಗ ಅಷ್ಟು ಆರಾಮ್ ಇರ್ಲಿಕ್ಕಂದ್ರೂ ಎಷ್ಟು ಆ್ಯಕ್ಟಿವ್ ಆಗಿ ಎಲ್ಲರಿಗೂ ಕ್ಯಾಪ್ ಹಾಕಿ ಒಂದು ಸಪ್ರೇಟ್ ಆದ ಮನೋರಂಜನೆಯ ಮಾಡಿದ ಅಂತ ಹೇಳ್ಬೋದು. ಪ್ರತಿಯೊಬ್ಬರಿಗೂ ಬಿಟ್ಟಿಲ್ಲ. ನೋಡ್ರಿ, ನಮ್ಮ ಸಣ್ಣತ್ತಿಗೂ ಹಾಕ್ಯಾರ, ಮಸ್ತ್ ಅಂದ್ರೆ ಮಸ್ತ್ ಹ್ಯಾಪಿ ಮೂಮೆಂಟ್ ಆಗಿತ್ತಿದೆ. ಎಲ್ಲ ಗೆಸ್ಟ್ಗಳು ಹೋದ್ಮೇಲೆ ಅಂದರೆ ಹೊರಗಡೆ ಬಂದಂಥ ಜನಗಳಿಗೆಲ್ಲ ನಾವು ಸ್ನ್ಯಾಕ್ಸದ್ದು ಎಲ್ಲ ಮುಗಿಸಿ ಅವರೆಲ್ಲ ಹೋದ ನಂತರ ನಾವೆಲ್ಲರೂ ಸೇರಿ ಸ್ನ್ಯಾಕ್ಸನ್ನ ತಿನ್ನಾಕತ್ತೇವೆ. ನೋಡ್ತಾ ಇರ್ಬೋದು ಚೂಡಾ ಕೇಕು, ಎರಡು ಥರದ ಕೇಕು, ಚೂಡಾ ಖಾರ. ಇಷ್ಟು ಸಿಂಪಲ್ಲಾಗಿ ಸ್ನ್ಯಾಕ್ಸ್ ಇತ್ತು ಸ್ನೇಹಿತರೆ, ಅದ್ರ ಜೊತೆಗೆ ಟೀ ಇತ್ತು. ಈಗ ನಾವೆಲ್ಲರೂ ಮನೆಯಾಗಿನವರೆಲ್ಲರೂ ಕೂತ್ಕೊಂಡು ಎಂಜಾಯ್ ಮಾಡ್ತಾ ಇದ್ವಿ. ನನ್ನ ಮಗ ನೋಡ್ರಿ ಎಲ್ಲರಿಗೂ ಕ್ಯಾಪ್ ಹಾಕಾಕತ್ತಾನ, ಓಡಾಡಿ ಓಡಾಡಿ ಅವನಿಗೆ ಖುಷಿ ಆಗ್ಬಿಟ್ಟಿತ್ತು. ನಮಗೆ ನಮ್ಮ ಮನೆಯಾಗ ಇದ್ವಲ್ಲೇ ಆದ್ವಲ್ಲೇ ನಾ ಹಾಕಿ ಹಾಕೊಲ್ಲಿ ಹಿಂಗಿಲ್ಲ, ಎಲ್ಲರೂ ಸಪೋರ್ಟಿವ್ ಆಗಿರ್ತಾರೆ ಮಕ್ಕಳ ಜೊತೆ.
ಮಕ್ಕಳ ಜೊತೆ ಮಕ್ಕಳಾಗೆ ಇರೋದಂತ ಹೇಳ್ಬೋದು, ದೊಡ್ಡವ್ರ ಜೊತೆ ದೊಡ್ಡವರಾಗಿ ಆ ಥರ ನಿಮಗೆ ನೋಡಿದ್ರೂ ಗೊತ್ತಾಕೈತಿ. ನೋಡ್ರಿ ಎಲ್ಲರೂ ಕ್ಯಾಪ್ ಹಾಕೊಂಡು ಹೆಂಗೆ ಕಾಣಾಗತ್ತೀವಿ. ಮಕ್ಕಳಿಗೆ ಇಷ್ಟ ಅಂದಮೇಲೆ ಯಾಕೆ ಮಾಡಬಾರ್ದು, ಅವ್ರಿಗೆ ಖುಷಿ ಇರ್ತೈತಿ. ಸೊ ಹೀಗಾಗಿ ನಾವು ಕೂಡ ಅವ್ರ ಜೊತೆ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮಧ್ಯದಲ್ಲಿ ನಮ್ಮ ಪುಟಾಣಿ, ಇದು ಥರ್ಡ್ ಡ್ರೆಸ್ಸು. ಇದು ನನ್ನ ಕಸಿನ್ ಬ್ರದರ್ ತಂದಿದ್ದೆ, ಅಂದರೆ ದೊಡ್ಡಪ್ಪ ದೊಡ್ಡಮ್ಮ ಅವ್ರು ಕೊಡಿಸಿದ್ದು ಅವ್ರ ಮೊಮ್ಮಗಳಿಗೆ. ಇದನ್ನು ಹಾಕಿದ್ರೆ ಲಾಸ್ಟಿಗೆ ಹಾಕಿಕ್ಕಿದ್ದೆಲ್ಲ ಸಿಂಗಲ್ ಫೋಟೋಶೂಟ್ ಎಲ್ಲ ಇದೇ ಡ್ರೆಸ್ ಮ್ಯಾಗ ನಡೀತು. ಪಿಂಕ್ ಪಿಂಕ್ ಪಿಂಕಿ ಆಗಿದ್ಲು, ಮಸ್ತಾಗಿದ್ದಕ್ಕೆ ಡ್ರೆಸ್ ಅದು. ಇದು ಥರ್ಡ್ ಡ್ರೆಸ್ ಹಾಕ್ಕೊಂಡು ಎಂಜಾಯ್ ಮಾಡಿದ್ಲು. ನಂತರ ನಾವೆಲ್ಲ ಹೋಲ್ ಫ್ಯಾಮ್ಲಿ ಒಂದು ಫೋಟೋ. ನಮ್ಮ ತನ್ನು ನೋಡ್ರಿ ಹನಿ ಹನಿ ಬಡ್ಕೋ ತಾತಲ್ಲಿ, ಸಾಕಪ್ಪ ಸಾಕು ಫೋಟೋ ಅನ್ನೋ ಥರ ಇದಾಗಿತ್ತು ನೋಡ್ರಿ ಸ್ನೇಹಿತರೆ. ನನ್ನ ಮುದ್ದು ಸೊಸೆಯ ಬರ್ತ್ಡೇ ಬ್ಲಾಗ್ ಖಂಡಿತವಾಗ್ಲೂ ಇಷ್ಟಪಟ್ಟ್ರಿ ಅಂದ್ಕೊಳ್ತೀನಿ. ನೆಕ್ಸ್ಟ್ ಬ್ಲಾಗ್ ಆಕೆ ಗಿಫ್ಟ್ ಏನೇನು ಬಂದಾವಂತ ನಾನು ತೊಗೊಂಡು ಬರ್ತೀನಿ.